ಸಾವು ಯಾವತ್ತು ಹೇಳಿ ಕೇಳಿ ಬರೋದಿಲ್ಲ ದೇವರಾಜ್. ಅದು ಬಂದಾಗ ತಪ್ಪಿಸ್ಕೊಂಡು ಹೋಗೋದಿಕ್ಕಾಗೋದಿಲ್ಲ. ನಿನ್ನ ಪಾಪದ ಲೆಕ್ಕ ತುಂಬಿದೆ. ನಿನ್ನ ಕರ್ಮದ ಬಾಕಿ ಮುಗ್ದು ಹೋಗಿದೆ. ಡೈರೆಕ್ಟ್ ಆಗಿ ನಿನ್ನ ಮೀಟಿಂಗ್ ಅನ್ನ ನರಕದಲ್ಲೇ ಇಟ್ಕೊಳ್ಬಹುದು. ಯಾರ ಮುಂದೆ ನಿಂತು ಮಾತಾಡ್ತಿದ್ಯಾ ಅನ್ನೋ ಪರಿಜ್ಞಾನ ಇದೆಯಾ ನಿನ್ಗೆ? ನನ್ನ ಸ್ಟ್ರೆಂತ್ ಏನು, ಸ್ಟ್ರಾಟಜಿ ಏನು ಅಂತ ನಿನಗೆಲ್ಲ ಚೆನ್ನಾಗಿ ಗೊತ್ತಲ್ವಾ? ಸುಮ್ಮನೆ ನನ್ಗೆ ಇರಿಟೇಟ್ ಮಾಡಬೇಡ. ಹೋಗು ಮಲ್ಕೋ ಹೋಗು. ಇವತ್ತು ನಿನ್ನ ಪರ್ಮನೆಂಟ್ ಆಗಿ ಮಲಗಿಸ್ಬಿಟ್ಟೆ ಹೋಗೋದು ಕಣೋ. ಏನು ಏನು ನೀನೀಗ ನನ್ನ ಕೊಲೆ ಮಾಡ್ಬಿಡ್ತ್ಯಾ? ಹೌದು ಕಣೋ ನಾಯಿ. ಇವತ್ತು ನೀನು ಬೀದಿ ಹೆಣ ಆಗೋದು ಗ್ಯಾರಂಟಿ. ನನಗೆಷ್ಟೆಲ್ಲ ಚಿತ್ರಹಿಂಸೆ ಕೊಟ್ಟೆ, ಅದನ್ನೆಲ್ಲ ಸಹಿಸ್ಕೊಂಡಿದ್ದೆ. ನಿನ್ ಸಾವಾಸ ಬೇಡ ಅಂತ ಬಿಟ್ಟು ಓಡ್ ಬಂದೆ. ಆದ್ರೂ ನೀನ್ ಬೆನ್ ಬಿಡ್ಲಿಲ್ಲ. ಹುಡುಕೊಂಡ್ ಬಂದು ನನಗೆ ಹಿಂಸೆ ಕೊಡ್ತಿದ್ಯಾ? ಆದ್ರೂ ಅದನ್ನೆಲ್ಲ ಸಹಿಸ್ಕೊಂಡೆ. ಜೀವನದಲ್ಲಿ ಯಾವತ್ತಾದ್ರೂ ಬದುಕೋದಿಕ್ಕೆ ಒಂದ್ ಚಾನ್ಸ್ ಸಿಗುತ್ತೆ. ನಿನಗೆ ಸಿಕ್ಕಿತ್ತು, ಆದ್ರೆ ನೀನು ಮತ್ತೆ ಸಾವನ್ನ ಹುಡುಕೊಂಡ್ ಬಂದೆ. ನೀನು ನನಗೆ ಸಿಗಬಾರ್ದಾಗಿತ್ತು ದೇವರಾಜ. ಸಿಕ್ಕಿದ ಮೇಲೆ ನಿನ್ನ ಪಾಡಿಗೆ ನೀನು ಇರಬೇಕಾಗಿತ್ತು. ಮತ್ತೆ ನಿನ್ನ ಜೀವನ ನರಕ ಮಾಡೋದಿಕ್ ಹೋದೆ. ಅದೇ ನೀನ್ ಮಾಡಿದ ತಪ್ಪು. ಇಲ್ಲಿಂದ ಹೈವೇ 2 ಕಿಲೋಮೀಟರ್ ದೂರದಲ್ಲಿದೆ. ಆಸ್ಪತ್ರೆ 40 ಕಿಲೋಮೀಟರ್ ದೂರದಲ್ಲಿದೆ. ಭಾಗ್ಯ, ನಿನ್ಗೇನು ಹುಚ್ಚಿಡ್ದಿಲ್ಲ ತಾನೆ? ಹುಚ್ಚಲ್ಲ ಕಣೋ, ಮರಣ ಕೋಪ. ನಿನ್ನ ಬಲಿ ತಗೋಬೇಕು ಅಂತಿರೋ ರಕ್ತ ದಾಹ. ನಿನ್ನ ತಾಯಿ ಏನಾದ್ರೂ ಬದುಕಿದ್ದಿದ್ರೆ ಅವಳೆ ತನ್ನ ಕೈಯಾರ ನಿನ್ನ ಕೊಂದು ಬಿಡ್ತಿದ್ಲು. ಅಂಥದ್ರಲ್ಲಿ ನಾನ್ ಯಾವ ಲೆಕ್ಕನೋ? ಭಾಗ್ಯ, ಸುಮ್ಮನೆ ಟೆನ್ಷನ್ ಯಾಕೆ ಮಾಡ್ಕೋತಾ ಇದೀಯಾ? ನಾವಿಬ್ರು ಕೂತ್ಕೊಂಡು ಕೂಲಾಗಿ ಮಾತಾಡೋಣ. ಭಾಗ್ಯ, ಭಾಗ್ಯ, ಎಂತ ಕೆಲಸ ಮಾಡಿದೆ? ಏನ್ ಚುಚ್ಚಿದ್ದು? ಏನಾ ಸಾಯಿ? ಕಾಳಿ ಕಾಳಿ ದೇವ ಕನ್ಯೆ ಕಾಳಿ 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 ಕಾಲ ರಾಜ
ಮಗ ಏನ್ ಮಾಡ್ಬಿಟ್ಟೆ ನನ್ಗೆ? ಏಯ್! ನಾನು ಕೊಟ್ಟಿರೋದು ಮಾಮೂಲಿ ಪಾಯ್ಸನ್ ಅಲ್ಲ ಕಣೋ. ನೀನು ಕೊಟ್ಟಿರೋ ಚಿತ್ರಹಿಂಸೆಗೆ ನಿನ್ನ ನರನಾಡಿ ಎಲ್ಲ ಪ್ರತಿ ಕ್ಷಣ ಚಿತ್ರಹಿಂಸೆ ಅನುಭವಿಸ್ಬೇಕು. ನೀನು ಹೈವೇಗೆ ಹೋಗೋ ಅಷ್ಟರಲ್ಲಿ ನಿನ್ನ ಕಾಲು ಸ್ವಾಧೀನ ಕಳ್ಕೊಂಡಿರುತ್ತೆ. ಹಾಗೊಂದು ವೇಳೆ ನಿನ್ನ ಅದೃಷ್ಟ ಚೆನ್ನಾಗಿದ್ದು ಯಾರಾದ್ರೂ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋದ್ರು ಕೂಡ ಆಸ್ಪತ್ರೆ ಬಾಗ್ಲಲ್ಲೇ ನಿನ್ನ ಪ್ರಾಣ ಪಕ್ಷಿ ಹಾರೋಗುತ್ತೆ. ನಿನ್ನ ಕೊನೆ ಉಸಿರು ಎಳೆಯೋದಿಕ್ಕೆ 20 ನಿಮಿಷ ಅಷ್ಟೇ ಬಾಕಿ ಇರೋದು. ಈಗ ನಿನ್ನ ಟ್ಯಾಲೆಂಟ್ ಅನ್ನ ಉಪಯೋಗಿಸಬಹುದಲ್ವಾ? ತಾಕತ್ತಿದ್ರೆ ನಿನ್ನ ಸಾವನ್ನ ಗೆದ್ದು ಬಾ. ನಾನು ಕಾಯ್ತಾ ಇರ್ತೀನಿ ಕಣೋ, ಕಾಯ್ತಾ ಇರ್ತೀನಿ. ಕಾಯ್ತಾ ಇರ್ತೀನಿ. ಏ ದೇವರಾಜ, ಇಷ್ಟು ದಿನ ನನ್ನ ಅಳಿಸ್ತಿದ್ದೆ ಅಲ್ವೇನೋ? ಇನ್ಮೇಲೆ ನಾನು ನಗ್ತಲೇ ಇರ್ತೀನಿ, ನಗ್ತಲೇ ಇರ್ತೀನಿ. ಸಾಯಿ ಸಾಯಿ ನಾಯಿ ಸಾಯಿ. ಓಡು ದೇವರಾಜ, ಓಡು ಓಡು ಓಡು. ಯಾವ ಹೆಣ್ಣಿಗೂ ಇಂಥ ಪರಿಸ್ಥಿತಿ ಬರಬಾರ್ದು. ಆದ್ರೆ ನಾನು ಇವತ್ತು ಒಬ್ಬ ರಾಕ್ಷಸನನ್ನ ಸಂಹಾರ ಮಾಡಿದ್ದೀನಿ.